ಕೆಮ್ಮು ಬೇಗನೆ ಕಡಿಮೆ ಆಗಬೇಕಂತಾದರೆ ಈ ವಿಡಿಯೋದಲ್ಲಿ ಹೇಳಿರುವಂತಹ ಮನೆಮದ್ದು ಟ್ರೈ ಮಾಡಿ. 2 ಲವಂಗನ ತಗೊಂಡು ಇದನ್ನು ಚೆನ್ನಾಗಿ ಸುಟ್ಕೊಳ್ಬೇಕು. 2 ಸುಟ್ಟು ಇಟ್ಕೊಂಡು ಇದನ್ನು ಫಸ್ಟಿಗೆ ಚೆನ್ನಾಗಿ ಜಜ್ಕೊಳ್ಬೇಕು. ತುಂಬ ನೈಸ್ ಎಷ್ಟಾಗುತ್ತೆ ಅಷ್ಟು ನೈಸ್ ಪುಡಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ಕೊಡ್ಬೋದು ನಾವು ಇದನ್ನು. ಫುಲ್ ಪುಡಿ ಮಾಡಿ ಇಟ್ಕೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಪ್ಯೂರ್ ಜೇನುತುಪ್ಪ ಇದ್ದರೆ ತುಂಬ ಒಳ್ಳೆಯದು. ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೊಡ್ಡವರಿಗಾದರೆ 1 ಸ್ಪೂನ್ ಆಗುವಷ್ಟು ತೊಗೊಳ್ಬೋದು. ಸಣ್ಣ ಮಕ್ಕಳಿಗಾದರೆ ಜಸ್ಟ್ 1 ಲವಂಗ ಹಾಕಿದರೆ ಸಾಕಾಗುತ್ತೆ, 2 ಲವಂಗ ಬೇಡ ಆಗುತ್ತೆ. ಈ ಥರ ಮನೆಮದ್ದನ್ನು ಮಾಡಿಕೊಂಡ್ರೆ ಯಾವುದೇ ಥರದ ಕೆಮ್ಮಿದ್ರೂ ಬೇಗನೆ ಕಡಿಮೆ ಆಗುತ್ತೆ. ಥ್ಯಾಂಕ್ ಯು.